ಈ ಒಂದು ಧೋರಣೆ ಏನಿದೆ ಕೇಂದ್ರ ಸರ್ಕಾರದ್ದು, ಈ ಬಿ ಜೆ ಪಿ ಎನ್ ಡಿ ಎ ಮತ್ತು ಸಂಘ ಪರಿವಾರ ಬ್ಯಾಕ್ಡ್ ಏನು ಸರ್ಕಾರ ಇದೆ, ಇದು ನಮ್ಮ ದೇಶದ ಇತಿಹಾಸದೊಳಗೆ ಸಂವಿಧಾನಕ್ಕೆ ಮತ್ತು ಈಗಾಗಲೇ ಶೋಷಣೆಗೆ ಒಳಗಾದಂತಹ ಪ್ರಮುಖ ಸಮುದಾಯಗಳೇನಿವೆ ನಮ್ಮ ದೇಶದಲ್ಲಿ, ಇದಕ್ಕೆ ಬಹಳ ವಿರೋಧವಾಗಿದ್ದಷ್ಟೇ ಅಲ್ಲ, ತುಂಬ ಆಕ್ರಮಣಕಾರಿ ಪ್ರವೃತ್ತಿಯನ್ನು ತೋರಿಸ್ತಾ ಇದೆ. ಈಗ ನೋಡಿ ಈ ರೈತರ ಬಗ್ಗೆ, ಈಗಾಗಲೇ ರೈತರ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ, ಇದಕ್ಕೆ ಒಂದು ಸುದೀರ್ಘ ಇತಿಹಾಸ ಇದೆ. ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸ್ವಾಮಿನಾಥನ್ ಕಮಿಟಿ ರಿಪೋರ್ಟ್ ಮಾಡಿದರು. ತುಂಬ ಚಾಣಾಕ್ಷತನದಿಂದ ಈ ಬಿ ಜೆ ಪಿ 2014 ಚುನಾವಣೆಯ ಏನೊಂದು ಅವ್ರದ್ದು ಪ್ರಣಾಳಿಕೆ ಇತ್ತು, ಅದರೊಳಗೆ ಸ್ಪಷ್ಟವಾಗಿ ಏನು ಹೇಳಿದ್ರು ಅಂದರೆ ಸ್ವಾಮಿನಾಥನ್ ಆಯೋಗದ ವರದಿಯನ್ನು ನಾವು ಅನುಷ್ಠಾನ ಮಾಡ್ತೀವಂತ. ಆಮೇಲೆ ಯಾವಾಗ ಅದು ಸುಪ್ರೀಂ ಕೋರ್ಟ್ದ ಎದುರುಗಡೆ ಬಂತು, ಸ್ಪಷ್ಟವಾಗಿ ಅವರು ಅಫಿಡವಿಟ್ ಹಾಕ್ತಾರೆ, ನಮಗೆ ಇದನ್ನು ಅನುಷ್ಠಾನ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಈ ವಿಷಯ ಬಿ ಜೆ ಪಿಗೆ ಅಷ್ಟೇ ಅಲ್ಲ, ಕಾಂಗ್ರೆಸ್ಸಕ್ಕೂ ಕೂಡ ಗೊತ್ತಿದೆ. ಯಾಕಂದರೆ 1991 ಹೊಸ ಆರ್ಥಿಕ ನೀತಿಯನ್ನು ತಂದವರು ಮನಮೋಹನ್ ಸಿಂಗ್ ಅವರು, ಅವತ್ತಿನ ಆರ್ಥಿಕ ಮಂತ್ರಿಯಾಗಿದ್ದರು, ಆಮೇಲೆ 2 ಪ್ರಧಾನಮಂತ್ರಿಯಾಗಿದ್ದು ನಿಮಗೆ ಗೊತ್ತಿದೆ. ಸೊ ನನ್ನ ಅಭಿಪ್ರಾಯದೊಳಗೆ ನಮ್ಮ ದೇಶ ಇವತ್ತೇನು ಈ ಒಂದು ಆರ್ಥಿಕ ವ್ಯವಸ್ಥೆ ಅಂತಾರಾಷ್ಟ್ರೀಯವಾಗಿದೆಯಲ್ಲ, ಅದಕ್ಕೆ ಇದು ಸಮಗ್ರವಾಗಿ ಇಂಟಿಗ್ರೇಟ್ ಆಗಿದ್ದರಿಂದ ಈ ಕೃಷಿ ಸಂಕಟ ಮೊದಲೇ ಏನು ಸೀರಿಯಸ್ ಆಗಿತ್ತು, ನಾವೇನು ಆತ್ಮಹತ್ಯೆಗಳನ್ನೆಲ್ಲ ಕೇಳ್ತಿದ್ದೆವು, ಇದು ಮತ್ತಿಷ್ಟು ಉಲ್ಬಣಗೊಂಡಿದೆ. ಯಾಕಂದರೆ ಇವತ್ತು ಅಧಿಕಾರದಲ್ಲಿರೋರಿಗೆ ಈ ರೈತರ ಬಗ್ಗೆ ಆಯಿತು, ಕಾರ್ಮಿಕರ ಬಗ್ಗೆ ಆಯಿತು, ದಲಿತರ ಬಗ್ಗೆ ಆಯಿತು, ಆದಿವಾಸಿಗಳ ಬಗ್ಗೆ ಆಯಿತು, ಮಹಿಳೆಯರ ಬಗ್ಗೆ ಆಯಿತು, ಅವ್ರಿಗೆ ಯಾವುದೇ ಕಾಳಜಿ ಇಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಉದಾಹರಣಾರ್ಥವಾಗಿ ಭೂ ಸುಧಾರಣಾ ಕಾಯ್ದೆಯನ್ನು ಏನು ದೇವರಾಜ್ ಅರಸ್ ಅವರು, ನಾವು ಕರ್ನಾಟಕದ ಮಾತು ಮಾತಾಡಿದರೂ ಕೂಡ, ಅವರೇನೊಂದು ಪ್ರಾಮಾಣಿಕವಾಗಿ ಚಿಕ್ಕ ಅತಿ ಚಿಕ್ಕ ರೈತರು ಏನೊಂದು ಅಲ್ಪ ಸ್ವಲ್ಪ ಭೂಮಿ ಇತ್ತು 2.5 ಎಕರೆವರೆಗೆ 5 ಎಕರೆವರೆಗೆ, ಅದು ಅವರಿಗೆ ಒಂದು ತುಂಬ ಸೆಕ್ಯುರಿಟಿ ಆಗಿತ್ತು. ಅದನ್ನು ಕಾಪಾಡಬೇಕಂತ ಹೇಳಿ ಹಣವಂತರು, ಯಾರಿಗೆ ಕೃಷಿ ಮೂಲಭೂತ ಉದ್ಯೋಗ ಇಲ್ಲ ಅಥವಾ ಕೃಷಿಯೇತರ ಉತ್ಪನ್ನ 12,000 ಜಾಸ್ತಿ ಇದೆ, ಇದು ನಾನು ಹೇಳ್ತಾ ಇರೋದು 1 March 1974, ಈಗ ಅದು 25 ಹೋಗಿದೆ, ತಮಗೆಲ್ಲ ಗೊತ್ತಿದೆ. ಇವು ನಿಜವಾಗಲೂ ಇವತ್ತೇನು ಅವರು ಸುಗ್ರೀವಾಜ್ಞೆ ಮಾಡಿ ಇವೆಲ್ಲ ಏನು ಮಾಡಬಾರದ ನಾಟಕ ಮಾಡಿ, ಅದು ಕೂಡ ಮಣ್ಣಿನ ಮಗ ರೈತರ ಪಕ್ಷ ಅಂತೇನು ಜೆ ಡಿ ಎಸ್ ಹೇಳ್ತಾ ಇತ್ತು, ಇವತ್ತು ಸಮಗ್ರ ಒಂದು ಅವ್ರು ಏನದಾರಲ್ಲ 180 degrees ಟರ್ನ್ ಅರೌಂಡ್ ಮಾಡಿ ಇವತ್ತು ಬಿ ಜೆ ಪಿ ಕಡೆ ಮಾಡ್ತಾ ಇದ್ದಾರಂದರೆ ಇದು ಏನು ತೋರಿಸ್ತದೆ ಅಂದರೆ ಈ ದೇಶದ ಜನರ ಬಗ್ಗೆ, ಶೋಷಣೆ ಒಳದವ್ರ ಬಗ್ಗೆ ಇವರಿಗೆ ಏನೂ ಕಾಳಜಿ ಇಲ್ಲ. ನಾವು ಸುದೀರ್ಘ ಸ್ವಾತಂತ್ರ್ಯ ಹೋರಾಟದೊಳಗೆ ಕೇವಲ ಬ್ರಿಟಿಷರಿಂದ ಏನೊಂದು ಸ್ವಾತಂತ್ರ್ಯ ಪಡೆಯೋದು ಅಷ್ಟೇ ಅಲ್ಲ, ಪರಕೀಯ ಆಡಳಿತದಿಂದ ನಾವು ಎಂಥ ಹೊಸ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಗಂಭೀರ ಚಿಂತನೆಗಳವಾಗ ಆಗಿತ್ತು. ಆ ಗಂಭೀರ ಚಿಂತನೆಯು ಒಂದು ವ್ಯವಸ್ಥಿತ ಚೌಕಟ್ಟನ್ನು ಪಡೆದದ್ದು 1946 December 9 1949 November 26 ನಮ್ಮದೇನೊಂದು ಕಾನ್ಸ್ಟಿಟ್ಯೂಯಂಟ್ ಅಸೆಂಬ್ಲಿಯವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ನಾವೇನು ಸಂವಿಧಾನ ಶಿಲ್ಪಿ ಅಂತೇವೆ, ಅವರ ಅಧ್ಯಕ್ಷತೆಗಳಿಗೆ ಏನಿದು ಮಾಡಿದಿರಲ್ಲ, ಇದು 2 ಅತಿ ಮಹತ್ವದ ಹೋರಾಟಗಳು ಈ ದೇಶದಲ್ಲಿ ಏನಾಗ್ಯಾವ ಒಂದು ಸುಮಾರು 2500 ಬುದ್ಧ, ಬಸವ, ಆಮೇಲೆ ಅಂಬೇಡ್ಕರ್. ಇತ್ತೀಚಿನ ದಿವಸದೊಳಗೆ ನಮ್ಮ ಜ್ಯೋತಿಬಾ ಫುಲೆಯವರು ಮತ್ತು ತಮಿಳುನಾಡಲ್ಲಿ ಏನೋ ಬೇರೆ ಬೇರೆ ಕಡೆ ಏನು ಸಮಾನತೆಗಾಗಿ ಆಂದೋಲನ, ಅದು ಅದು ಒಂದು ಕಡೆಗೆ ಸಂಗಮ ಆದರೆ ಇನ್ನೊಂದು ಕಡೆಗೆ ದಾದಾಬಾಯಿ ನವರೋಜಿಯವರಿಂದ, ಅದಕ್ಕಿಂತಲೂ ಮೊದಲು ಝಾನ್ಸಿ ಲಕ್ಷ್ಮೀಬಾಯಿ, ನಮ್ಮ ಕಿತ್ತೂರು ಚೆನ್ನಮ್ಮ, ಅದರ ನಂತರ ನಮ್ಮ ಮೊದಲು ಕಿತ್ತೂರು ಚೆನ್ನಮ್ಮ, ಝಾನ್ಸಿಬಾಯಿ, ಆಮೇಲೆ 1857 ಏನೊಂದು ಪ್ರಥಮ ಸ್ವಾತಂತ್ರ್ಯ ಹೋರಾಟ ಅಂತೇವೆ ನಾವು, ಆಮೇಲೆ ದಾದಾಬಾಯಿ ನವರೋಜಿ, ಗಾಂಧಿಯವರವರೆಗೆ ಏನೊಂದು ಸುದೀರ್ಘ ಹೋರಾಟ ಆಯಿತು. ಇವೆರಡೂ ಆಂದೋಲನಗಳ ಒಂದು ಅಪೂರ್ವ ಸಂಗಮವಾಗಿತ್ತು. ಅದರ ಮಹತ್ವದ ಆಶಯಗಳೇನೆಂದರೆ ಫ್ರೀಡಮ್ ಅಂದರೆ ಸ್ವಾತಂತ್ರ್ಯ, ಈಕ್ವಾಲಿಟಿ ಸಮಾನತೆ,
ಜಸ್ಟಿಸ್, ನ್ಯಾಯ, ಭಾರತೃತ್ವ, ಸಹೋದರತೆ ಇವೇನು ನಾಲ್ಕಾಗಿದ್ದು ಇವತ್ತು ಈ ಸರ್ಕಾರ ಧರ್ಮ ಧರ್ಮಗಳಲ್ಲಿ ವಿಷದ ಬೀಜ ಮಾಡಿ ಸಿ ಎ ಎನ್ ಆರ್ ಸಿ ಏನೇನೆಲ್ಲ ಮಾಡಿದೆ ನಿಮಗೆ ಗೊತ್ತಿದೆ. ಇನ್ನೊಂದು ಕಡೆಗೆ ರೈತರಿಗೆ ಮರಣ ಶಾಸನ ಆದಂಥ ಈ ಕೇಂದ್ರದಲ್ಲಿಂದೇನೋ ಮೂರು ಕಾಯ್ದೆಗಳು ಬಂದಿವೆ, ಕರ್ನಾಟಕದಲ್ಲಿ ಏನು ಬಂದಿವೆ, ಇವು ನಿಜವಾಗಲೂ ಈಗಾಗಲೇ ಯಾರ ಜೀವನ ಒಂದು ಗಂಭೀರ ಪರಿಸ್ಥಿತಿಯೊಳಗಿದೆ ಅದನ್ನು ಮತ್ತಷ್ಟು ಉಲ್ಬಣಗೊಳ್ಳೋದು. ಈಗ ಅದಕ್ಕೆ ಒಂದೇ ಒಂದು ಉದಾಹರಣೆ, ಉತ್ಕೃಷ್ಟ ಉದಾಹರಣೆ ಅಂದರೆ ನಾವು ಮನುಷ್ಯರು ಇಲ್ಲಿ ಬಂದ ಮೇಲೆ ಇವತ್ತು ಪೃಥ್ವಿಯನ್ನು ನಾವೊಂದು ಇಕೊಲಾಜಿಕಲ್ ಎಕ್ಸ್ಟಿಂಕ್ಷನ್ ಇದಕ್ಕೇನು ಹೋಯ್ತಾ ಇದ್ದೇವಲ್ಲ ಅದೇ ರೀತಿ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಪ್ರತಿಧ್ವನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಅದೇನಾಗ್ತದೆ, ಒಮ್ಮೆ ಹುಲಿಯ ಬೆನ್ನ ಮೇಲೆ ಹತ್ತಿದ ಮೇಲೆ ಇಳಿಯೋದು ಕಷ್ಟ ಅಂತ. ಅದಕ್ಕೆ ನಾನು 1991 ಕಾಯ್ದೆಯಿಂದ ಇಲ್ಲಿವರೆಗೆ ಬಂದಿದ್ದು ನೋಡಿದರೆ ಇವತ್ತು ಈ ಮೋದಿ ಸರ್ಕಾರ ಏನಿದೆ ಕೇಂದ್ರದೊಳಗೆ, ಇದು ಅಂಬಾನಿ ಅದಾನಿ ಇತರ ಕ್ಯಾಪಿಟಲಿಸ್ಟರ ಉದ್ಧಾರಕ್ಕಾಗಿದೆ ಹೊರತಾಗಿ ಸಾಮಾನ್ಯ ಜನರ ಬದುಕು ಹಸನ್ ಮಾಡಲಿಕ್ಕೆ, ನಮ್ಮ ಸುಪ್ರೀಂ ಕೋರ್ಟ್ನಿಂದ ರೈಟ್ ಟು ಲೈಫ್ ಇಸ್ ಎ ರೈಟ್ ಟು ಎ ಡಿಗ್ನಿಫೈಡ್ ಲೈಫ್, ಗೌರವಯುತ ಜೀವನ ಏನಿದೆಯಲ್ಲ ಅದಕ್ಕೆ ಇದು ತುಂಬ ಏನಿದೆ ಮರಣ ಶಾಸನದ ಹಾಗೆ ಈ ಕಾಯ್ದೆಗಳನ್ನ ತೆಗೆದುಕೊಂಡು ಅವ್ರನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತು ಸ್ವತಂತ್ರ ಆಂದೋಲನದ ಹೋರಾಟದೊಳಗೆ ನಮ್ಮ ಕಾರ್ಮಿಕರು ಸುದೀರ್ಘ ಹೋರಾಟಗಳಿಂದ ಏನು ಕೆಲವು ಹಕ್ಕುಗಳನ್ನ ಪಡೆದಿದ್ರು, ಇವತ್ತು ಅವೆಲ್ಲ ಲೇಬರ್ ಇದನ್ನು ಮಾಡಿಕೊಂಡು ಈಗ ನಾಲ್ಕು ಏನೋ ಆರು ಕೋಡು ಮಾಡಿಕೊಂಡು ಅದನ್ನು ಅವರಿಗೂ ಕೂಡ ಈ ರೈತರ ಹಾಗೆಯೇ ಮಾಡ್ತಾ ಇದ್ದಾರೆ. ಆಮೇಲೆ ಮುಸ್ಲಿಂ ಹಿಂದೂ ಒಳಗೆ ನೀವು ಹೇಳಿದಂಗೆ ಅಸಿಎ ಇದನ್ನು ತಂದು ಇದನ್ನು ಮಾಡ್ತಾ ಇದ್ದಾರೆ. ಆದರೆ ಒಂದೇನು ಆಶಾಕಿರಣ ಅಂದರೆ ಈಗ 70 ವರ್ಷ ನಾವು ಏನೊಂದು ಸಂವಿಧಾನದ ರೂಲ್ ಈ ದೇಶದೊಳಗೆ ಆಗಿದೆ, ಇದರೊಳಗೆ ಒಂದೇನು ಸ್ಪಷ್ಟವಾಗಿದೆ ಅಂದರೆ ಜನರಲ್ಲಿ ಅಂದರೆ ಅಟ್ಲೀಸ್ಟ್ ಕೆಲವು ಸೆಕ್ಷನ್ ಒಳಗೆ ಪಕ್ವತೆ ಬರ್ತಾ ಇದೆ. ಈಗ ಮುಸ್ಲಿಂ ಸಮುದಾಯ ಈಗ ಅವರು ತಿರಂಗ ಜೆಂಡ ಒಂದು ಕಡೆಗೆ ಇನ್ನೊಂದು ಕಡೆಗೆ ನಮ್ಮ ಸಂವಿಧಾನದ ಪ್ರಿಯಾಂಬಲ್ನ ಹಿಡಿದು ಏನು ಹೋರಾಟ ಮಾಡೋದಿದೆಯಲ್ಲ, ಇದೇನು ತೋರಿಸ್ತದೆ ಅಂದರೆ ಸರ್ಕಾರ ಒಂದು ಕೆಳಗಿನ ಮಟ್ಟಕ್ಕೆ ಇಳಿದು ವಿಷದ ಬೀಜ ಮಾಡಿ ಮಾಡಬಾರದ ಮಹಾಪರಾಧಗಳನ್ನು ಸರ್ಕಾರ ಕುಂತು ಮಾಡ್ತಾ ಇದೆ. ಈಗ ಹೆಂಗೆ ನಮಗೆ ಪಾರ್ಲಿಮೆಂಟ್ದೊಳಗೆ ಮತ್ತು ವಿಧಾನಸಭೆಯೊಳಗೆ 40%ಕ್ಕಿಂತಲೂ ಹೆಚ್ಚು ಜನ ಕ್ರಿಮಿನಲ್ ಬ್ಯಾಂಕ್ರೌಂಡ್ ಇದ್ದವರು ಬಂದಿದ್ದಾರೆ, ಈಗ ಇವರ ವಿರುದ್ಧ ಇದನ್ನು ಮಾಡ್ತಾ ಇದ್ದಾರೆ. ಇದೇನು ತೋರಿಸ್ತಂದರೆ ಇವರಿಗೆ ಯಾವ ರೀತಿ ಸಂವಿಧಾನದ ಬದ್ಧ ಆಡಳಿತ ಮಾಡಬೇಕು. ನಮ್ಮ ಶತಮಾನಗಳಿಂದ ಶರಣರು, ಸಂತರು, ಸೂಫಿ ಸಂತರು ಏನೊಂದು ಮಾನವೀಯ ಮೌಲ್ಯಗಳನ್ನು ಬಿತ್ತಿ ಜನರನ್ನು ಏನೊಂದು ಒಳ್ಳೆಯ ಸಾತ್ವಿಕ ಶಕ್ತಿಯ ಆಧ್ಯಾತ್ಮದ ಕಡೆಗೆ ನಾವು ಅವ್ರು ಏನು ಮಾಡಿದರು, ಸ್ಪಿರಿಚುವ್ಯಾಲಿಟಿ ಏನಂತೀವಿ ನಾವು, ಒಂದು ಏನಂತಾರೆ ಎಥಿಕಲ್ ಬಿಹೇವಿಯರ್, ಇದೇನೊಂದು ಪಬ್ಲಿಕ್ ಲೈಫ್ ಒಳಗಿತ್ತು, ಇವತ್ತೆಲ್ಲ ಹೋಗಿಬಿಡ್ತಾ ಇದೆ ಇವ್ರ ಕಡೆಯಿಂದ. ಆದರೆ ಒಂದೇನು ನಾವು ಇಡಬೇಕಂದ್ರೆ ಮನುಷ್ಯರಾಗಿ ನಾವು ಬಂದ ಮೇಲೆ ನಮ್ಗೆ ಗೊತ್ತಿದೆ, ಉಳಿದ ಪ್ರಾಣಿಗಳಿಗೂ ಅದೇ ಇದೆ, ಒಂದು ಸರ್ವೈವಲ್ ಇನ್ಸ್ಟಿಂಕ್ಟ್ ಅಂತಾರೆ. ಇವತ್ತು ಅವರು ಜೀವನ ಮಾಡೋದಕ್ಕೆ ಏನು ಕುಂದು ತಂದಿದ್ದರಿಂದ ಯಾವ ರೀತಿ ಜನ ಎಚ್ಚರುತ್ತಾರೆ, ಯಾಕಂದರೆ ಇವರೇನು ತಿಳ್ಕೊಂಡಿದ್ರು, ಪೆಂಡಮಿಕ್ ಬಂತು, ನಾವು ಲಾಕ್ಡೌನ್ ಮಾಡಿದ ನಂತರ ಎಲ್ಲ ನಮಗೇನೇನು ಮಾಡ್ಕೊಂಡು ಬರಬೇಕು ಅದೇನೋ ಅಂತಲ್ಲ, ಗಾಳಿ ಬಿಟ್ಟಾಗ ತೂರ್ಕೊಂಡು ಬಿಡಿ ಅಂತ ಮಾಡಬಾರದಂತಹ ಕಾಯ್ದೆಗಳನ್ನು ಈ ಲೇಬರ್ ಫೀಲ್ಡ್ದೊಳಗೆ ಆಮೇಲೆ ಈ ಅಗ್ರಿಕಲ್ಚರ್ ಫೀಲ್ಡ್ದೊಳಗೆ ಏನು ಫಾರ್ಮರ್ ವಿರುದ್ಧ ಮಾಡ್ತಾ ಇದ್ರಿಂದ ಮಾಡ್ಕೊಂಡು ತಿಳ್ಕೊಂಡಿದ್ರು. ಆದರೆ ಜನರ ಸರ್ವೈವಲ್ಕ್ಕೆ ಅವ್ರ ಜೀವನಕ್ಕೆ ಯಾವಾಗ ಕುಂದು ಬರ್ತದೆ ಅವಾಗ ಅವರು ಎಚ್ಚೆತ್ತಾರೆ ಮತ್ತು ಅವರು ಪ್ರತಿಭಟನೆ ಮಾಡ್ತಾರೆ. ಇಲ್ಲಿ ನನಗೇನು ಬಹಳ ಏನು ತುಂಬ ಇಂಪ್ರೆಸ್ ಆಗಿದ್ದಂದರೆ ತುಂಬ ಶಾಂತಿಯುತವಾಗಿ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಿಳಿದುಕೊಂಡು ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ನಮಗೆ ಮೂರು ಕಾಯ್ದೆಗಳೇ ಬೇಡ, ಈ ಕಾಲಾ ಕಾನೂನು ಏನಂತಾರಲ್ಲ ಬ್ಲ್ಯಾಕ್ ಲಾಸು, ಇವು ನಮಗೆ ರೈತರಿಗೆ ಮರಣ ಶಾಸನ ಇವೆ ಅಂತ ನಾವೇನು ಹೇಳ್ತೇವೆ, ಇದು ನಮಗೆ ಬೇಡೇ ಬೇಡ ಅಂತಾರೆ ಅವ್ರು. ಇಲ್ಲ ಕ್ಲಾಸ್ ಬೈ ಕ್ಲಾಸ್ ಅಲ್ಲ, ಅದು ನಮಗೆ ಬೇಡೇ ಬೇಡ ಅಂದಾಗ ಕ್ಲಾಸ್ ಬೈ ಕ್ಲಾಸ್ ಎಷ್ಟು ಹಾಸ್ಯಾಸ್ಪದ ಆಗ್ತದೆ. ಇವತ್ತು ಪ್ರಧಾನಮಂತ್ರಿಯನ್ನು ಮಾಡಿಕೊಂಡು ಆ ಮನ್ ಕಿ ಬಾತು ಅದ್ರ ಇದ್ರದೆಲ್ಲ ನಡೀತಾ ಇದೆ. ಅದಕ್ಕೆ ಕೆಲವು ಮಾಧ್ಯಮದೊಳಗಿನ ಕಳಕಳಿ ಇರೋರು ಏನು ಹೇಳ್ತಾರೆ ಅಂದರೆ ರೈತರ ಮನ್ ಕಿ ಬಾತನ್ನು ನೀವು ಕೇಳುವ ಸಮಯ ಬಂದಿದೆ ಈಗ ಅಂತ. ಸೊ ಈ ಒಂದು ಪ್ರತಿಭಟನೆ ಏನಾಗ್ತಾ ಇದೆ ನನಗನ್ಸು ಮಟ್ಟಿಗೆ ಇದು ಬಹಳ ಐತಿಹಾಸಿಕ ಪ್ರತಿಭಟನೆ ಇದೆ. ಈಗ ಹೆಂಗೆ ನಾವು ಬ್ರಿಟಿಷರ ವಿರುದ್ಧ ಪ್ರತಿಭಟನೆ ಮಾಡಿದ್ದೆವು, ಬ್ರಿಟಿಷರ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ದನ್ನು ಒಂದು ವಿನೂತನ ರೀತಿಯೊಳಗೆ ಸೃಜನಶೀಲದಿಂದ ಅಹಿಂಸೆ ಸತ್ಯ ಆಮೇಲೆ ಇವು ಸೃಜನಶೀಲ ಒಂದು ಅಸಹಕಾರ ಚಳವಳಿ ಇರ್ಬೋದು ಆಮೇಲೆ ಉಪ್ಪು ಸತ್ಯಾಗ್ರಹ ಇರ್ಬೋದು ಚಂಪಾರಣ್ಯದಿಂದ ಬಾರ್ಡೋಲಿವರೆಗಿನ ಸತ್ಯಾಗ್ರಹ ಇರ್ಬೋದು ಚಲೇ ಜಾವ ಚಳವಳಿ ಇರ್ಬೋದು ಇವೆಲ್ಲ ಹೆಂಗೆ ಸೃಜನಶೀಲವಾಗಿ ಮಾಡಿದೆವು. ನನಗನ್ಸು ಮಟ್ಟಿಗೆ ಈ ನಮ್ಮ ಕೇವಲ ದೇಶಕ್ಕೆ ನಮ್ಮ
ದೇಶದಲ್ಲಿ ಇವತ್ತೇನು ಶೋಷಣೆ ಒಳಗಾಗಿದ್ದಾರೆ, ಇವತ್ತೇನು ಜೀವನ ಬಹಳ ಕಠಿಣ ಆಗಿದೆ ಅವರಿಗೆ, ಅವರಿಗೆ ಒಂದು ಅರ್ಥಪೂರ್ಣ ಜೀವನ ಬರಬೇಕಾದರೆ ನಾವು ಪ್ರಕೃತಿ ಅಂದರೆ ನಿಸರ್ಗ, ಸಮಾಜ ಮತ್ತು ನಮ್ಮದೇನು ಮಾನವೀಯ ಮೌಲ್ಯಗಳ ಶರಣ ಸಂತ ಸೂಫಿ ಸಂತರ ಒಂದೇನು ನಮಗೆ ಸಂಸ್ಕೃತಿ ಇದೆ, ಸಂಸ್ಕೃತಿ ಸಮಾಜ ಮತ್ತು ಪ್ರಕೃತಿ ನಡುವೆ ಒಂದು ಸಾಮರಸ್ಯ ಇರುವಂತಹ ಒಂದು ಹೊಸ ಅಭಿವೃದ್ಧಿ ನೀತಿಯನ್ನು ನಾವು ಮಾಡಬೇಕಾಗಿದೆ. ನಾವು ಯಾವ ರೀತಿ ಬ್ರಿಟಿಷ್ ಸಾಮ್ರಾಜ್ಯ ಅವ್ರಿಗೆಷ್ಟು ಸೊಕ್ಕಿತ್ತು ಅಂತಂದರೆ ನಮ್ಮ ಸಾಮ್ರಾಜ್ಯದೊಳಗೆ ಸೂರ್ಯನೇ ಮುಳುಗುವುದಿಲ್ಲ ಅಂತ, ಅದು ಮುಳುಗುವುದು ಅಷ್ಟೇ ಅಲ್ಲ, ತಮ್ಮ ನಡಗಡೆಗೆ ಹೋಗುವುದು ಅಷ್ಟೇ ಅಲ್ಲ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬರೋದು ಅಷ್ಟೇ ಅಲ್ಲ, ಏಷ್ಯಾದೊಳಗೆ ಆಫ್ರಿಕಾದೊಳಗೆ ಎಷ್ಟು ದೇಶಗಳು ಸ್ವತಂತ್ರ ಆದವು ನಿಮ್ಗೆ ಗೊತ್ತಿದೆ. ನನಗನ್ನಿಸೋ ಮಟ್ಟಿಗೆ ಈ ದೇಶದ ಒಂದು ಇತಿಹಾಸದೊಳಗೆ ಒಂದು ಇದರೊಳಗೆ ಹಲವಾರು ಒಳ್ಳೆಯ ಅಂಶಗಳೇನಿವೆ, ಕೆಲವು ತುಂಬ ಗಂಭೀರವಾಗಿದೆ. ಈಗ ನೀವು ಉದಾಹರಣಾರ್ಥವಾಗಿ ಅಸ್ಪೃಶ್ಯತೆ ಅನ್ರಿ, ಆಮೇಲೆ ಇವು ಜಾತಿ ಪದ್ಧತಿ ಇವೆಲ್ಲ ಏನದಲ್ಲ, ಇವನ್ನ ಅವಶ್ಯವಾಗಿ ನಾವು ವಿನಾಶ ಮಾಡಲೇಬೇಕು. ಸೊ ಇವೆಲ್ಲವನ್ನು ತಿಳಿದುಕೊಂಡು ನಾವು ಒಂದು ಹೊಸ ಅಭಿವೃದ್ಧಿ ನೀತಿಯನ್ನು ಮಾಡಿ ನಮ್ಮ ದುರಾಶೆ ನಮ್ಮ ಬೆಳೆಯುತ್ತಿರುವ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ಪೃಥ್ವಿಯ ಮಾತೆಯೊಳಗೇನು ಸಾಮರ್ಥ್ಯ ಇದೆ ಅದನ್ನು ತೆಗೆದುಕೊಂಡು ಎಲ್ಲರಲ್ಲಿ ಒಂದು ಸಮಾನತೆಯಿಂದ ಲಿವ್ ಲೆಟ್ ಲಿವ್ ಏನಂತಾರೆ, ಅಂಥ ಒಂದು ಮಾನವೀಯ ಮೌಲ್ಯಗಳ ಆಧಾರತೆ ಇವತ್ತೇನು ಮಾನವೀಯ ವಿಕಾಸ ಅಂತೇನು ಸಂಯುಕ್ತ ರಾಷ್ಟ್ರ ಸಂಘದವರು ಮಾಡಿದ್ದಾರೆ, ಹ್ಯೂಮನ್ ಡೆವಲಪ್ಮೆಂಟ್ ಅಂದರೆ ಆರೋಗ್ಯ ಶಿಕ್ಷಣ ಮತ್ತು ಆದಾಯ, ಆದರೆ ಇದಕ್ಕೆ ನಮ್ಮ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ನಮ್ಮ ದುರಾಶೆಗಳನ್ನೆಲ್ಲ ಇಂಥದ್ದೊಂದು ಮಾಡಿದರೆ ಈಗ ಹೆಂಗೆ ನಮ್ಮ ಸ್ವತಂತ್ರ ಹೋರಾಟ ಮಾರ್ಟಿನ್ ಲೂಥರ್ ಕಿಂಗ್ ಅವರಿಗೆ ಕಪ್ಪು ಬಿಳಿ ಜನರ ಸಮಾನತೆಗಾಗಿ ಮತ್ತು ನೆಲ್ಸನ್ ಮಂಡೇಲಾ ಅವರಿಗೆ ಎಲ್ಲಿ ಸೌತ್ ಆಫ್ರಿಕಾದೊಳಗೆ ಒಂದು ಪ್ರಜಾಪ್ರಭುತ್ವವನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಒಂದು ಉತ್ಕೃಷ್ಟ ಆಂದೋಲನವನ್ನು ಪ್ರೇರಣೆ ಪಡೆದರು. ಇದರಿಂದ ಜಗತ್ತು ಪ್ರೇರಣೆ ಪಡೆದು ಇವತ್ತೇನು ನಮಗೆ ಕ್ಲೈಮೇಟ್ ಚೇಂಜ್ ಅಂತೇವೆ ನಾವು, ಇವೆಲ್ಲ ಏನು ಮಳೆಗಾಲದ್ದು ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ಏನೋ ಏನು ಲ್ಯಾಂಡ್ ಸ್ಲೈಡ್ಸು ಇವೆಲ್ಲ ಏನಾಗ್ತವೆ, ಇದನ್ನು ಬಿಟ್ಟು ನಾವು ಜಗತ್ತಿಗೆ ಯಾವ ರೀತಿ ಒಂದು ಸಾತ್ವಿಕ ಒಳ್ಳೆಯ ಜೀವನ ಮಾಡಬೇಕು ಅನ್ನೋದ್ರ ಕಡೆಗೆ ಹೋಗೋದು ಸಾಧ್ಯ ಇದೆ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಪ್ರತಿಧ್ವನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅವರು ನಮ್ಮ ಸಂವಿಧಾನದ ವಿರೋಧಿ ಇದೆ, ನಮ್ಮ ಏನು ಸುದೀರ್ಘ ಸ್ವಾತಂತ್ರ್ಯ ಹೋರಾಟದೊಳಗೆ ಒಂದು ಸ್ವತಂತ್ರ ಭಾರತದ ಪರಿಕಲ್ಪನೆ ಏನು ಮಾಡಿದ್ದೆವು ಅದರ ವಿರುದ್ಧ ಇದೆ. ನಮ್ಮ ಪ್ರಜಾಪ್ರಭುತ್ವಕ್ಕೆ ಇದು ಕೊಡಲಿ ಪೆಟ್ಟಿದೆ. ಯಾಕಂದರೆ ಅವರು ಯಾವ ರೀತಿ ಅಪೋಸಿಷನ್ ಪಾರ್ಟಿನ ನೋಡಿ, ಡಿಸೆಂಟು ಅಪೋಸಿಷನ್ನು ಪ್ರಜಾಪ್ರಭುತ್ವದ ಅವಿಭಾಜ್ಯ ಭಾಗ, ಅದನ್ನು ನಾವು ಗೌರವಿಸಬೇಕು. ಇವರತ್ತ ಆ ಬಿಹಾರದೊಳಗೆ ಆಶಾ ಆಜಾದೇಯಿ ಎಲ್ಲ ಏನೇ ಆದರೂ ಒಂದು ಅವರ ನೀತಿ ವಿಷಯಗಳನ್ನು ಮಾತಾಡೋದಿರ್ತದೆ ಹೊರತಾಗಿ ಈ ರೀತಿ ಹಾಸ್ಯಾಸ್ಪದ ಮಾಡೋದು ಅವ್ರನ್ನ ಕೆಳಗೆ ನೋಡೋದು ಇದೇನದಲ್ಲ ಒಳ್ಳೆಯದಲ್ಲ. ಯಾಕಂದರೆ ಅವ 31 ವರ್ಷದವ ಇರ್ಬೋದು, ಯಾರು ಲಾಲೂ ಪ್ರಸಾದ್ ಯಾದವ್ ಅವ್ರ ತಂದೆ ಏನು ಮಾಡಿದಾನೆ ಕ್ಷಮ ಕೇಳ್ತಾನೆ, ಅವ ಏನು ಮಾಡ್ತಾನೆ. ಇವತ್ತಿನ ಅತಿ ಮಹತ್ವದ ನಮ್ಮ ಎದುರಿಗಿರೋ ಆಹ್ವಾನ ನಮ್ಮ ಎದುರಿಗಿರೋ ಸಮಸ್ಯೆ ಅಂದರೆ ನಿರುದ್ಯೋಗತನ ಇದೆ. ನಾವು ಸರ್ಕಾರನೇ ಯಾಕೆ ಈಗ ಹಂಗೆ ಫ್ರಾಂಕ್ಲಿನ್ ಡೆಲನೋ ರೂಸ್ವೆಲ್ಟ್ ಇತಿಹಾಸದೊಳಗೆ ಅತಿ ದೊಡ್ಡ ಡಿಪ್ರೆಷನ್ ಆಗಿ ಏನೋ ಅತಿ ದೊಡ್ಡ ಏನಂತಾರೆ ಕ್ಯೂಸ್ಗಳು ನಿಲ್ತಿದ್ದು ಎದುರು ಸೂಪ್ ಸಲುವಾಗಿ ಬ್ರೆಡ್ ಸಲುವಾಗಿ ಅಂಥ ಪರಿಸ್ಥಿತಿ ಬಂದಾಗ ಅವರು ಇದನ್ನು ಒಂದು ನ್ಯೂ ಡೀಲ್ ಅಂತ ಮಾಡಿ ಅವರ ಏನೊಂದು ಉದ್ಯಾನವನಗಳೇನಿವೆ ಇವತ್ತೇನು ನಾವು ನ್ಯಾಷನಲ್ ಪಾರ್ಕ್ ಅಂತೇವೆ ಸ್ಯಾಂಕ್ಚುರೇಜ್ಗಳು ಅಂತೇವೆ ಅವೆಲ್ಲವನ್ನು ಇದು ಮಾಡಲಿಕ್ಕೆ ಅಂದರೆ ನೀರು ಮಣ್ಣು ಸಂರಕ್ಷಣೆ ಮತ್ತು ಪ್ರಕೃತಿಯ ಸಂರಕ್ಷಣೆಯನ್ನು ಏನು ಮಾಡಿದ್ರಲ್ಲ ಆ ಪ್ರಕಾರ ಇದು ಅತಿ ಅವಶ್ಯಕತೆ ಇದೆ. ಅದನ್ನು ಬಿಟ್ಟು ಇವತ್ತು ಇವರೇನು ಪ್ಯಾಕೇಜ್ ಗೀಕೇಜ್ ಕೊಡ್ತಾ ಇದ್ದಾರೆ. 2008 ಅರ್ಥವ್ಯವಸ್ಥೆ ಕುಸಿದು ಹೋಗಿತ್ತು ಅಮೇರಿಕಾದಲ್ಲಿ ನಿಮ್ಗೆ ಗೊತ್ತಿದೆ, ಇಲ್ಲಿನೂ ಅದೇ ಇದೆ. ಇಂಥ ಸಮಯದೊಳಗೆ ಒಂದು ಹೊಸ ವಿನೂತನ ಅಭಿವೃದ್ಧಿ ನೀತಿಯನ್ನು ಮಾಡಿ ಲಿವ್ ಲೆಟ್ ಲಿವ್ ನಾನು ಹೇಳಿದಲ್ಲ ಸಮಾಜ ಸಂಸ್ಕೃತಿ ಮತ್ತು ಪ್ರಕೃತಿ ನಡುವೆ ಒಂದು ಮಧುರ ಸಂಬಂಧ ಮಾಡುವಂಥ ಅಪೂರ್ವ ಐತಿಹಾಸಿಕ ಅವಕಾಶ ಇದೆ. ಇದನ್ನು ಕಳೆದುಕೊಂಡು ಹ್ಯಾಂಗೆ ಟ್ರಂಪ್ ಪ್ಯಾರಿಸಿಂದ ಹೊರಗೆ ಬರ್ತಾನೆ ಇವತ್ತು ಕೊನೆಗೂ ಕೂಡ ಅಮೆರಿಕ ಜನರು ಎಚ್ಚೆತ್ತು ಅದರ ಆತ್ಮಕ್ಕೆ ಕರೆ ಕೊಟ್ಟು ಪ್ರಜಾಪ್ರಭುತ್ವವನ್ನು ಪುನಃಸ್ಥಾಪನೆ ಮಾಡಿದರು. ನನ್ನ ಅಭಿಪ್ರಾಯದೊಳಗೆ ಇವತ್ತಿನ ಈ ಹೋರಾಟ ಏನಿದೆ ಅಲ್ಲ ನಾವೆಲ್ಲರೂ ಇದರಲ್ಲಿ ಏನು ತೊಡಗಿದ್ದೇವೆ, ನಾವು ತುಂಬ ಕಾಳಜಿಯಿಂದ ತುಂಬ ನಮ್ರತೆಯಿಂದ ತುಂಬ ಒಂದು ಕಮಿಟ್ಮೆಂಟ್ದಿಂದ ಹೆಂಗೆ ಸೃಜನಶೀಲ ಸುದೀರ್ಘ ಸ್ವತಂತ್ರ ಹೋರಾಟ ಮಾಡುವವರು ಊಳುವನೇ ಒಡೆಯ ಆಮೇಲೆ ಸರಿಯಾದ ನ್ಯಾಯಯುತವಾದ ಕೂಲಿ ಮತ್ತು ವರ್ಕಿಂಗ್ ಕಂಡೀಷನ್ಸು ಇವೆಲ್ಲ ನಾವೇನು ಬೇರೆ ಬೇರೆ ಜನರ ಸಲುವಾಗಿ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಬೇಕು ನಿರುದ್ಯೋಗತನವನ್ನು ನಿವಾರಣೆ ಮಾಡಬೇಕು ಅನ್ನುವಂಥ ಆದರ್ಶಗಳಿಂದ ಪ್ರೇರಿತರಾಗಿ ಏನು ಮಾಡಿದೆವಲ್ಲ ಇವತ್ತು ಅವನ್ನ ಕಾರ್ಯಗತ ತರುವಂಥ ಅಪೂರ್ವ ಪ್ರೋ ಆಕ್ಟಿವ್ ಒಂದು ಅಜೆಂಡಾ ನಮ್ಮ ಮುಂದೆ ಇದೆ, ಅದು ಅಪೂರ್ವ ಅವಕಾಶ ಇದೆ ನಮ್ಮ ಮುಂದೆ. ಇಲ್ಲ ನೋಡಿ, ನನ್ನ ಅಭಿಪ್ರಾಯದೊಳಗೆ ಇದೇನೊಂದು ಅಣ್ಣಾ ಹಜಾರೆಯವ್ರದ್ದು ಇದು ಆಯ್ತಲ್ಲ, ಇದು ಅಣ್ಣಾ ಹಜಾರೆಯವ್ರಕ್ಕಿಂತ ಅಥವಾ ಅದನ್ನು ರಾಜಕೀಯವಾಗಿ ನೋಡಿ
ಅದರ ಲಾಭ ಪಡೆಯುವಂಥ ಕೇಜ್ರಿ ಅಗರ್ವಾಲ್ ಅವರು ಒಂದು ಕಡೆಗಾದರೆ ನಮ್ಮ ದೇಶದ ಯುವಕರು, ಹಾಂ ಅರವಿಂದ್ ಕೇಜ್ರಿವಾಲ್ ಸಾರಿ, ಇದು ಆದರೆ ಇವತ್ತು ಏನು ನಮ್ಮ ದೇಶದ ಯುವಕರು ಎಚ್ಚೆತ್ತರು. ಯಾರು ಪ್ರೊಫೆಷನಲ್ಸು ಈಗ ಐ ಟಿ ಗಿಟಿ ಎಲ್ಲ ಕಡೆ ಇರೋರು ಬೀದಿಗೆ ಬರಲಿಕ್ಕೆ ಶುರು ಮಾಡಿದರು, ದೇಶದ ಬಗ್ಗೆ ಚಿಂತನೆ ಶುರುವಾಯಿತು. ನೀವು ಹೇಳುವ ಹಾಗೆ 70ರ ದಶಕದಲ್ಲಿ ಒಬ್ಬ ಸುದೀರ್ಘ ಅಪೂರ್ವ ವ್ಯಕ್ತಿ 1942 ಕ್ವಿಟ್ ಇಂಡಿಯಾ ಮೂಮೆಂಟ್ದ ಹೀರೋ ಜಯಪ್ರಕಾಶ್ ನಾರಾಯಣನಾಗಿದ್ದರು. ಅವರು ಮತ್ತೊಮ್ಮೆ ಯುವಕರಿಗೆ ಕರೆ ಕೊಟ್ಟು ಈ ಒಂದು ಭ್ರಷ್ಟಾಚಾರ ಮತ್ತು ದುರಾಡಳಿತ ಇದರ ವಿರುದ್ಧವೇ ಅವ್ರದ್ದು ಹೋರಾಟ ಶುರುವಾಯಿತು. ಅದು ಆಗಿ ನಿಮಗೆ ಎಮರ್ಜೆನ್ಸಿ ಆಗಿದ್ದು ಅದೆಲ್ಲ ಗೊತ್ತಿದೆ. ಸೊ ನನ್ನ ಅಭಿಪ್ರಾಯದೊಳಗೆ ನೀವು ಹೇಳಿದ ಹಾಗೆ ಜನರು ಇವತ್ತು ರೆಡಿ ಇದ್ದಾರೆ, ಅವರಿಗೆ ಒಂದು ಮುಖಂಡತ್ವದ ಕೊರತೆ ಇದೆ. ನನ್ನ ಅಭಿಪ್ರಾಯದೊಳಗೆ ವೇಟಿಂಗ್ ಫಾರ್ ದ ಮಹಾತ್ಮ ಅಂತಾರೆ ಅವರು, ಜಯಪ್ರಕಾಶ್ ನಾರಾಯಣ ಇರಬಹುದು ಮಹಾತ್ಮ ಗಾಂಧಿನ ಬಿಟ್ಟು ನಮ್ಮೊಳಗೇನು ಒಳ್ಳೆಯತನ ಇದೆ ಅದನ್ನು ನಾವು ಯಾವ ರೀತಿ ಏನೊಂದು ಸಾತ್ವಿಕವಾಗಿ ಒಂದು ಸಮಗ್ರ ಚಿಂತನೆಯಿಂದ ಅದನ್ನು ಒಂದು ತಿಳುವಳಿಕೆ ತಾಳ್ಮೆಯಿಂದ ಇವತ್ತು ನೋಡ್ರಿ ಹೇಗೆ ರೈತರು ಹೇಳ್ತಾ ಇದ್ದಾರೆ, ನಮಗೆ ಈ ಮೂರು ಕಾನೂನುಗಳು ಬೇಡ. ಇವರು ಯಾವ ರೀತಿ ಅದನ್ನು ನಿಂದನೆ ಮಾಡಲಿಕ್ಕೆ ಅಟ್ಟುಕಡ ಅಟ್ಟುಕಡ ಗ್ಯಾಂಗು, ಆಮೇಲೆ ಖಾಲಿಸ್ತಾನು ಪಾಕಿಸ್ತಾನು, ಈ ಇದು ಯಾವುದಾದ್ರೂ ಒಂದು ಜವಾಬ್ದಾರಿ ಸರ್ಕಾರಕ್ಕೆ ಇದೇನಾದರೂ ಶೋಭೆ ಕೊಡ್ತಿದ್ರೆ? ನೀವು ಹೇಳಿದ ಹಾಗೆ ಇಲ್ಲೇನು ಹರಿಯಾಣ ಪಂಜಾಬ್ದ ರೈತರಿದ್ದಾರೆ, ಬಟ್ ಇಡೀ ದೇಶದ ಜನರು ಇದ್ದಾರೆ ಅದರೊಳಗೆ ರೈತರು. ಯಾಕೆಂದರೆ ಆಲ್ ಇಂಡಿಯಾ ಕಿಸಾನ್ ಸಂಘರ್ಷ್ ಕೋಆರ್ಡಿನೇಷನ್ ಕಮಿಟಿ ಏನಿದೆ ಅಲ್ಲ, ಇದು 3-4 ವರ್ಷಗಳಿಂದ ಯೋಗೇಂದ್ರ ಯಾದವ್ ಅಂತ ಸಾತ್ವಿಕ ವ್ಯಕ್ತಿಗಳು ಇದನ್ನು ಮಾಡಿದ್ದಿದೆ. ಇವತ್ತು ದೇಶದ ಎಲ್ಲ ಹೋಗಿದ್ದಾರೆ. ಇದೇ 24ಕ್ಕೆ ನಾವೆಲ್ಲರೂ ಕರ್ನಾಟಕದಲ್ಲೂ ಒಂದು ಡೆಲಿಗೇಷನ್ ಹೋಗ್ತಾ ಇದ್ದೇವೆ ಅಲ್ಲಿ. ಸೊ ನನ್ನ ಅಭಿಪ್ರಾಯದೊಳಗೆ ಈ ದೇಶದ ಆತ್ಮವನ್ನು ಹ್ಯಾಂಗೆ ಇದು ನಿರ್ಭಯ ಏನು ಆಗಬಾರ್ದಂಥ ಒಂದು ಘಟನೆ ಆಗಿತ್ತು, ಅದರಿಂದ ಆಗಿ ಅವತ್ತಿನ ನಮ್ಮ ಸುಪ್ರೀಂ ಕೋರ್ಟ್ದ ನಿವೃತ್ತ ನ್ಯಾಯಾಧೀಶರು ಜೆ ಎಸ್ ವರ್ಮಾ ಅವರು ಒಂದೇ ತಿಂಗಳೊಳಗೆ ಆ ರಿಪೋರ್ಟ್ ಮಾಡಿ ಹೊಸ ಕಾನೂನು ಎಲ್ಲ ಆಗಲಿಕ್ಕೆ ಮಾತು, ನನಗನ್ನಿಸ್ ಮಟ್ಟಿಗೆ ಇದೊಂದು ಐತಿಹಾಸಿಕ ಶುರುವಾತಿದೆ. ಇದರಿಂದ ನಾವು ಯಾರೂ ನಿರಾಶರಾಗಬಾರದು. ಸರ್ಕಾರ ಎಷ್ಟೇ ದಮನ ಮಾಡಿದರೂ ಏನೇ ಮಾಡಿದರೂ ಕೂಡ ಈಗ ಹಂಗೆ ರೈತರು ನಿಂತಿದ್ದಾರೆ. ರೈತರ ಜೊತೆಗೆ ಕಾರ್ಮಿಕರು, ಕಾರ್ಮಿಕರ ಜೊತೆಗೆ ದಲಿತರು, ಮಹಿಳೆಯರು, ಇದು ಸಮಗ್ರವಾಗಿ ಅಲ್ಲಿ ಕಂಡು ಬರ್ತಾ ಇದೆ. ಇಲ್ಲೇನು ನಾವು ಕರ್ನಾಟಕದಲ್ಲಿ ಐಕ್ಯ ಹೋರಾಟ ಅಂತ ಏನು ಶುರು ಮಾಡಿದ್ದೇವೆ, ಇದೆಲ್ಲ ಅದೇ ದಿಶೆಯೊಳಗಿದೆ. ನನಗನ್ನಿಸ್ ಮಟ್ಟಿಗೆ ಇದೊಂದು ಬಹಳ ಅಪೂರ್ವ ಅವಕಾಶ ಇದೆ. ಇದಕ್ಕೆ ನಾವೆಲ್ಲರೂ ಇದರ ಬಗ್ಗೆ ಕಾಳಜಿ ಇರೋರು ಕೂಡಿಕೊಂಡು ಒಂದು ಸಮರ್ಥ ಪರಿಣಾಮಕಾರಿ ಮತ್ತು ತುಂಬ ಬ್ಯಾಲೆನ್ಸ್ ಆದಂಥ ಸಾಮೂಹಿಕ ಮುಖಂಡತ್ವವನ್ನು ನಾವು ಕೊಡಬೇಕು. ಯಾಕಂದರೆ ಪ್ರಜಾಪ್ರಭುತ್ವ ಇರೋದು ಒಬ್ಬ ವ್ಯಕ್ತಿ ಇದರಿಂದಲ್ಲ, ಇದು ಸಮಗ್ರತೆಯಿಂದ ಇರ್ತದೆ. ಆ ಸಮಗ್ರತೆಯನ್ನು ನಮ್ಮ ಹಿಂದಿನವರು ತಂದುಕೊಟ್ಟಿದ್ದಾರೆ, ನಮ್ಮ ಸಂವಿಧಾನದಿಂದ, ನಮ್ಮ ಮಾನವೀಯ ಮೌಲ್ಯಗಳನ್ನೇನು ಶರಣಸಂತರು ಸುಫಿ ಸಂತರು ತಂದಿದ್ದಾರೆ. ಆಮೇಲೆ ನಮ್ಮದೇನು ಸಂವಿಧಾನ ಇವತ್ತು ನಾ ಹೇಳಿದ ಹಾಗೆ ಎರಡೂ ಅಪೂರ್ವ ಮೂಮೆಂಟ್ಗಳ ಒಂದು ಸಂಗಮ ಏನಿದೆ ಅದರ 4 ಆಶಯಗಳನ್ನು ಇವತ್ತು ಆಚರಣೆಗಳಿಗೆ ತರಲಿಕ್ಕೆ ಒಂದು ಉತ್ಕೃಷ್ಟ ಆಂದೋಲನವನ್ನು ಮಾಡಿ ನಾವು ವ್ಯವಸ್ಥಿತವಾಗಿ ಹೋರಾಟ ಮಾಡಿ ಇದರಿಂದ ನಾವಷ್ಟೇ ಒಂದು ಮಾನವೀಯ ವಿಕಾಸದ ಆಧಾರದ ಮೇಲೆ ಒಂದು ಹೊಸ ಸಮಾಜ ನಿರ್ಮಾಣ ಮಾಡೋದಷ್ಟೇ ಅಲ್ಲ, ಇಡೀ ಜಗತ್ತಿಗೆ ನಮ್ಮ ಹೆಂಗೆ ಸುದೀರ್ಘ ಸ್ವಾತಂತ್ರ್ಯ ಹೋರಾಟ ಸ್ಫೂರ್ತಿದಾಯಕ ಆಯಿತು, ಆಶಾಕಿರಣ ಆಯಿತು, ಅದೇ ರೀತಿ ಆಗುವ ಒಂದು ಸಾಧ್ಯತೆ ಇವತ್ತು ಇದೆ. ಇದನ್ನು ನಾವು ಕಳ್ಕೊಳ್ಬಾರ್ದು ಯಾವುದೇ ಪರಿಸ್ಥಿತಿಯೊಳಗೆ. ಇದು ಅವರ ಇಬ್ಬಗೆ ಅಷ್ಟೇ ಅಲ್ಲ, ಅವರ ದ್ವಂದ್ವ ನೀತಿ ಅಷ್ಟೇ ಅಲ್ಲ, ಅವರ ಮೂಲಭೂತ ವಿಚಾರದಲ್ಲಿ ಗಂಭೀರ ನ್ಯೂನ್ಯತೆ ಇರುವುದನ್ನು ಇದು ಎತ್ತಿ ತೋರಿಸ್ತದೆ. ಮತ್ತು ಇವರು ತಂದೆ ಮಗ ಏನು ನಾಟಕ ಮಾಡಿದರು ನಿಮಗೆ ಅದು ನೆನಪಿದೆಯಲ್ಲೋ, 2006 ಮೊದಲು ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರ ಇತ್ತು, ದಿಢೀರನೆ ಕಾಂಗ್ರೆಸ್ವನ್ನು ಬಿಟ್ಟು ಬಿ ಜೆ ಪಿ ಜೊತೆಗೆ ಕೂಡಿಕೊಂಡು ಇವರೇನು ಇದೇ ಕುಮಾರಸ್ವಾಮಿ ಅವತ್ತೇನು ಮಾಡಿದ್ರಲ್ಲ ಅಂತಹ ಒಂದು ಮಿಸ್ ಅಡ್ವೆಂಚರ್ ಅಂತಾರೆ ಇಂಗ್ಲೀಷೊಳಗೆ, ಮಾಡಬಾರದಂಥ ಮಹಾಪರಾಧವನ್ನು ಇವರು ಇವತ್ತು ಮಾಡ್ತಾ ಇದ್ದಾರೆ. ಏನು ಇವರ ಚಿಹ್ನೆ ಏನಿದೆ ನಮ್ಮ ಕೃಷಿ ಮಹಿಳೆಯದ್ದು, ಇದಕ್ಕೆ ಇವರು ತುಂಬ ನನ್ನ ಅಭಿಪ್ರಾಯದೊಳಗೆ ಗಂಭೀರ ಅಪಚಾರ ಎಸಗ್ತಾ ಇದ್ದಾರೆ. ಸೊ ಇದನ್ನು ಯಾಕೆ ಮಾಡಿದ್ದಾರೆ ಏನು ಮಾಡಿದ್ದಾರೆ ಅನ್ನೋದನ್ನು ಅವರು ಎಕ್ಸ್ಪ್ಲೇನ್ ಮಾಡೋದು ಅಷ್ಟೇ ಅಲ್ಲ, ನನ್ನ ಅಭಿಪ್ರಾಯದೊಳಗೆ ಇಟ್ ಈಸ್ ದ ಬಿಗಿನಿಂಗ್ ಆಫ್ ದ ಎಂಡ್ ಆಫ್ ಜೆ ಡಿ ಎಸ್. ಈ ಜೆ ಡಿ ಎಸ್ ಏನದಲ್ಲ ಇದರ ವಿನಾಶದ ಶುರುವಾತ ಆಗಿದೆ ಅಂತ ನನಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಅದಕ್ಕಿನ್ನೂ ಬೇರೆ ಬೇರೆ ಕಾರಣಗಳಿವೆ. ಈಗ ನಮ್ಮದೊಂದು ಕೇಸು ಕೋರ್ಟಿನಲ್ಲಿರೋದರಿಂದ ಈಗ ನಾನು ಮಾತಾಡೋದಲ್ಲ, ಮುಂದೆ ಮತ್ತೆ ಅದರ ಬಗ್ಗೆ ಮಾತಾಡ್ತೀನಿ. ಅವರು ಎಷ್ಟೊಂದು ಭೂದಾಹ ಇದೆ, ಎಷ್ಟೊಂದು ಶೆಡ್ಯೂಲ್ಡ್ ಕಾಸ್ಟ್ ಇವರಿಂದ ಭೂಮಿಗಳನ್ನು ದೋಚಿಕೊಂಡಿದ್ದಾರೆ, ಅದನ್ನು ಕಾಪಾಡಲಿಕ್ಕೆ ಯಾವ ರೀತಿಯ ಒಂದು ಪ್ರಯತ್ನಗಳನ್ನು ಅವರು ಮಾಡ್ತಾ ಇದ್ದಾರೆ. ಕಳೆದ ಅಧಿವೇಶನದೊಳಗೇ ಕೂಡ ಇದು ಇತ್ತೀಚೆಗೆಲ್ಲ ಇದಕ್ಕಿಂತ ಮೊದಲಿಂದ್ರೊಳಗೆ ಒಂದು ತಾಸು ಇದೇ ಕುಮಾರಸ್ವಾಮಿ ಮಾತಾಡಿದ್ದಾರೆ.
ಆ ಕೀರ್ತಿಗಾನಹಳ್ಳಿ ಮಾಡಬಾರದ ಮಹಾಪರಾಧ ಮಾಡಿದ್ದಾರೆ ಇವರು. ಅವೆಲ್ಲ ಇವತ್ತಿಲ್ಲ ನಾಳೆ ಹೊರಗೆ ಬರ್ತಾವೆ. ಹೆಂಗೆ ಗಾಲಿ ಜನಾರ್ದನ ರೆಡ್ಡಿದು ಬಂತು, ಬಿ ಶ್ರೀರಾಮುಲು ಅಂತ ಬಂತು, ಕರುಣಾಕರ ರೆಡ್ಡಿದು ಬಂತು, ಎಲ್ಲ ಅಕ್ರಮ ಗಣಿಗಾರಿಕೆ ಹೆಂಗೆ ಬಂತಲ್ಲ, ಇದು ಸಾಕಷ್ಟು ಇವರೇನೊಂದು ಮಾಡಿದ್ದಾರೆ. ನನ್ನ ಅಭಿಪ್ರಾಯದೊಳಗೆ ಇವತ್ತು ನಾವು ರಾಜಕೀಯರಿಗೆ ಜನರಿಗೆ ರಾಜಕೀಯಗೆ ಸಂವಿಧಾನಕ್ಕೆ ಒಂದೇನು ಡಿಸ್ಕನೆಕ್ಟ್ ಆಗಿ ಇವರು ಮಾಡಬಾರದ ಕೆಲಸಗಳನ್ನು ಇವತ್ತು ಪ್ರತಿನಿಧಿಗಳು ಏನು ಮಾಡ್ತಾರೆ. ನನ್ನ ಅಭಿಪ್ರಾಯದೊಳಗೆ ಈ ಜೆ ಡಿ ಎಸ್ ಒಂದು ಪರಾಕಾಷ್ಠತೆ ಇದೆ. ಜಯಪ್ರಕಾಶ್ ನಾರಾಯಣ ಅವರು ಇಂದಿರಾ ಗಾಂಧಿಯವರು ಮಾಡಬಾರದ ಎಮರ್ಜೆನ್ಸಿ ರೂಲನ್ನು ಮಾಡಿದಾಗ ಅವತ್ತೇನು ರಾತ್ರಿ ಅವರು ಅರೆಸ್ಟ್ ಮಾಡಲಿಕ್ಕೆ ಬರ್ತಾರೆ, ಗಾಂಧಿ ಪೀಸ್ ಫೌಂಡೇಶನ್ ಹೇಳ್ತಾರೆ, ವಿನಾಶಕಾಲೆ ವಿಪರೀತ ಬುದ್ಧಿ ಅಂತ. ನೀವು ಹೇಳಿದ ಹಾಗೆ ಮಣ್ಣಿನ ಮಗ, ನಾವು ಕೃಷಿಕರ ಪರ ಇದೆಲ್ಲ ಮಾತಾಡಿ ಇವತ್ತು ಮಾಡಬಾರದ ಇದನ್ನೇನು ಮಾಡಿದಾರಲ್ಲ, ಇದಕ್ಕೆ ಇವರು ಡೆಫಿನೆಟ್ಲಿ ಅದು ಮಾಡಿದ್ದುಣ್ಣು ಮಹಾರಾಯದನ್ನು ಉಣ್ತಾರೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಪ್ರತಿಧ್ವನಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೋಡಿ, ನಾನು ಈ ಶಬ್ದಗಳನ್ನು ಬಳಸಬಾರ್ದು. ಹೆಂಗೆ ಜಯಪ್ರಕಾಶ್ ನಾರಾಯಣ ಅವರು ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳಿದಿರಲ್ಲ, ನಮ್ಮ ಕಡೆಗೆ ಒಂದು ಮಾತು ಮಾತಾಡ್ತಾರೆ, ಬೆದರಿದ ದನ. ಈಗೊಂದು ಪಶು ಬೆದರಿಬಿಡ್ತದೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಅಂಥ ಒಂದು ವಿಚಿತ್ರ ಅಪರೂಪದ ಪರಿಸ್ಥಿತಿ ಇವತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೆ ಬಂದಿದೆ, ಮತ್ತು ರಾಜ್ಯ ಸರ್ಕಾರ ಯಾವ್ಯಾವ ಬಿ ಜೆ ಪಿ ಇದೆ ಅವರಿಗೆ ಸ್ಪಷ್ಟವಾಗಿ ಬಂದಿದೆ. ಅವರು ಯಾವ ರೀತಿ, ಇದೇ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗಿ 2014 ಬಂದಾಗ ನನ್ನ ಅಭಿಪ್ರಾಯದೊಳಗೆ ಮೊದಲನೇ ಮಹಾಪರಾಧವನ್ನು December 31, 2014 ಮಾಡಿದ್ದರು. ಏನು ಮಾಡಿದ್ರು ನಿಮ್ಗೆ ಗೊತ್ತಿದೆ ಏನು, ಈ ಭೂ ಸ್ವಾಧೀನ ಏನಿದೆ ಅಲ್ಲ, ಲ್ಯಾಂಡ್ ಎಕ್ವಿಜಿಷನ್ ಅದ, ಇದ್ರದ್ದು ಬಗ್ಗೆ ತುಂಬ ದಶಕಗಳ ನಂತರ ನ್ಯಾಯಯುತವಾಗಿ ಚಿಕ್ಕ ರೈತರು, ಅತಿ ಚಿಕ್ಕ ರೈತರು, ಕಾರ್ಮಿಕರು, ನಮ್ಮಂಥ ಸೋಷಿಯಲ್ ಆ್ಯಕ್ಟಿವಿಸ್ಟು, ನಮ್ಮ ಜೀವನವನ್ನೇ ಅದಕ್ಕೇನು ಮುಡಿಪಾಗಿಟ್ಟಿದ್ದ ತಂದಿದ್ದೆವು, ಅದನ್ನು ಬದಲು ಮಾಡಿ ತಮ್ಮ ಈ ಅದಾನಿ ಅಂಬಾನಿ ಇವರಿಗೆ ಇದಕ್ಕೆ ಮಾಡಲಿಕ್ಕೆ ಹೋಗಿದ್ದರು. ಅದೇ ಪ್ರಕಾರದ ಪರಿಸ್ಥಿತಿ ಇವತ್ತು ಇವರಿಗಿದೆ. ಇವರೇನು ತಿಳ್ಕೊಂಡಿದ್ರು, ತಾವೇ ಜಾಣರು, ಪ್ಯಾಂಡಮಿಕ್ಕನ್ನು ಬಳಸಿಕೊಂಡು ಈ ರೈತರಿಗೆ ಇದು ಮಾಡಿ ರೈತರನ್ನು ಕೃಷಿಯಿಂದ ಹೊರಗೆ ತಂದು ಕಾರ್ಪೊರೇಷನ್ಗಳೇ ಈ ಹೆಂಗೆ ಅಮೇರಿಕಾದಲ್ಲಿ ಮಾಡ್ತಾ ಇದ್ದಾರೆ. ಇದು ಬಹಳ ಗಂಭೀರ ಇದೆ ರೀ. ಒಬ್ಬರು ನ್ಯೂಯಾರ್ಕ್ ಟೈಮ್ಸದ ಪುಲಿಜರ್ ಪ್ರೈಸ್ ವಿನ್ನರು ಬರೆದಿದ್ದಾರೆ, ಪರ್ಫೆಕ್ಟ್ಲಿ ಲೀಗಲ್ ಅಂತ. ಇಂಥ ಕಾಯ್ದೆಗಳನ್ನು ಮಾಡಿದ ಮಹಾಪರಾಧಗಳನ್ನು ಕೂಡ ನಾವು ನ್ಯಾಯಯುತವಾಗಿ ಮಾಡಿವೆ ಅನ್ನುವಂಥ ತೋರಿಸುವ ಉದ್ದಡತನ ಏನಿದೆಯಲ್ಲ ಅದಲ್ಲೇ ಆಯಿತು. ಆ ಪುಲಿಜರ್ ಪ್ರೈಸ್ ವಿನ್ನರು ಈಗ ಹೆಂಗೆ ಪೀಸ್ ಆಯ್ನಾತ ಇದ್ದಾರೆ ನಮ್ಮಲ್ಲಿ, ಅವರು ಹೋಗಿ ಅಯೋವಾ ಒಂದು ತುಂಬ ಕೃಷಿ ಪ್ರಧಾನ ರಾಜ್ಯದು, ಅಲ್ಲಿ ಹೋದರೆ ಅವರೇನು ಸಬ್ಸಿಡಿ ಕೊಟ್ಟಿದ್ದಾರಲ್ಲ 99.9% ಅದರ ಲಾಭ ಪಡೆದವರು ಯಾರು, ಎಲ್ಲ ಕಂಪನಿಗಳೇ. ಸೊ ಅಂದರೆ ಈ ರೈತರಿಂದ ಭೂಮಿಯನ್ನು ಕಸಿದುಕೊಂಡು ಈ ಕ್ಯಾಪಿಟಲಿಸ್ಟು ತರ್ತಾರೆ. ಇದರಿಂದ ಏನು ದೊಡ್ಡ ಅನಾಹುತ ಆಗ್ತದೆ, ಇದರದ್ದು ಏನು ಗಂಭೀರತೆ ಇದೆ ಅನ್ನುವಂಥ ಒಂದು ಆಳವಾದ ವ್ಯಾಪಕವಾದ ತಿಳುವಳಿಕೆ ಇವತ್ತು ಅಧಿಕಾರದಲ್ಲಿರೋರು ಇಲ್ಲ. ಇದು ಯಾವಾಗ ಇಂಗ್ಲೆಂಡ್ದಲ್ಲಿ ಆಯಿತು, ಯಾವಾಗ ಅಮೇರಿಕಾದಲ್ಲಾಯಿತು, ಅಲ್ಲಿ ಅವರಿಗೇನಿದೆಯಲ್ಲ ಒಂದು ಇಡೀ ಜಗತ್ತಿನ ರಿಸೋರ್ಸ್ಗಳು ಅವ್ರ ಕೈಯಲ್ಲಿದ್ದು, ಅವ್ರ ಸಾಮ್ರಾಜ್ಯ ಇತ್ತು ನಿಮ್ಗೆ ಗೊತ್ತಿದೆ. ಅಷ್ಟೇ ಅಲ್ಲ, ಇಂಗ್ಲೆಂಡ್ ಈ ಕೆಲವು ಯುರೋಪಿಯನ್ಸ್ ಎಲ್ಲ ಹೋಗಿ ಅಮೇರಿಕಾವನ್ನೇ ಕಾಲನಿ ಮಾಡಿಬಿಟ್ಟಿದ್ರು ಗೊತ್ತಿದೆ, ಆಸ್ಟ್ರೇಲಿಯಾ ಮಾಡಿದರು. ಈಗ ಇವರು ಎಲ್ಲಿ ಹೋಗ್ತಾರೆ, ನಾವು ಭಾರತ ದೇಶದವರು, ಇದು ಕೃಷಿ ಪ್ರಧಾನ ಇದು ಏನಿದೆ ಅಲ್ಲ, ಇದನ್ನು ಇವರು ನೋಡುವ ದೃಷ್ಟಿಕೋನದೊಳಗೆ ಗಂಭೀರ ಏನಿದೆ ತಪ್ಪುಗಳಿವೆ. ಉದಾಹರಣಾರ್ಥವಾಗಿ ಒಬ್ಬರು ಇದ್ದಾರೆ ಮಂಜುನಾಥ್ ಅಂತ, ಅವರು ತುಂಬ ಒಂದು ಈ ನೈಸರ್ಗಿಕ ಕೃಷಿಯ ಶಾಲೆಯನ್ನು ಶುರು ಮಾಡಿದ್ದಾರೆ. ಅವರು ಏನು ಹೇಳ್ತಾರಂದರೆ, ಈ ಚಿಕ್ಕ ರೈತರು, ಅತಿ ಚಿಕ್ಕ ರೈತರು ಕೃಷಿಯೊಳಗಿರುವಾಗ ಅವರು ನಿಮಗೆ ಜೋಳ, ನಿಮಗೆ ಸಜ್ಜೆ, ನಿಮಗೆ ನವಣೆ, ಇವು ಯಾವ ಸಿರಿಧಾನ್ಯಗಳಂತೇವೆ, ನಿಮ್ಮ ಕಾಯಿಪಲ್ಯಗಳು, ಎಲ್ಲ ವೈವಿಧ್ಯತೆಗಳಿಂದ ನಮಗೇನು ಆಹಾರ ಬೇಕೋ ಅದನ್ನು ಕೊಡ್ತಾರೆ. ಅದು ಕಾರ್ಪೊರೇಷನ್ಗಳು ಹೋದ ಕೂಡಲೇ ಕಮರ್ಷಿಯಲ್ ಕ್ರಾಪ್ಸ್ ಎಲ್ಲ ಮಾಡ್ತಾರೆ ಅವರು, ಈ ಕಬ್ಬು ಅವು ಇವೆಲ್ಲ ಇದನ್ನು ಮಾಡಿ. ಸೊ ಅದಕ್ಕೆ ಯಾವುದೇ ದೃಷ್ಟಿಯಿಂದಲೂ ಈ ಒಂದು ಕಾರ್ಪೊರೇಷನ್ಗೆ ಕೊಡೋದರಿಂದ ಒಂದು ಆಹಾರ ಭದ್ರತೆಗೆ ತೊಂದರೆ ಆಗ್ತದೆ, ಎರಡನೇದು ನಮ್ಮದೇನೊಂದು ಸಮಗ್ರ ಬ್ಯಾಲೆನ್ಸ್ಡ್ ಡಯಟ್ ಇದನ್ನು ನಮ್ಮ ಬಡ ರೈತರೇನು ನಮಗೆಲ್ಲ ಮಾಡಿಕೊಡ್ತಿದ್ರು ಅದು ಹೋಗ್ತದೆ. ಇದರಿಂದ ನಮ್ಮ ಸಮಗ್ರ ವೇ ಆಫ್ ಲೈಫು, ನಮ್ಮ ಆರೋಗ್ಯ, ಇದರ ಮೇಲೆ ಎಲ್ಲ ಏನಾಗ್ತದೆ ಅನ್ನೋದನ್ನು ಈ ಸರ್ಕಾರ ನನ್ನ ಅಭಿಪ್ರಾಯದೊಳಗೆ ತಾಳ್ಮೆಯಿಂದ, ಜವಾಬ್ದಾರಿತನದಿಂದ, ಸಂವಿಧಾನದ ಸ್ಪಿರಿಟ್ದೊಳಗೆ ನೋಡೇ ಇಲ್ಲ. ಅದಕ್ಕೆ ಇವತ್ತಿದು ಇವರು ಏನೂ ಆಗೋದಿಲ್ಲ, ಈ ಪ್ಯಾಂಡಮಿಕ್ ಟೈಮೊಳಗೆ ನಾವೆಲ್ಲ ಪಾಸ್ ಮಾಡಿಕೊಂಡು ಹೋಗಿ ನಮ್ಮ ಇವರಿಗೆ ಮಣಿ ಹಾಕ್ತೇವೆ, ಯಾರಿಗೆ, ಅಂಬಾನಿ, ಅದಾನಿ, ಟಾಟಾ ಬಿರ್ಲಾ ಇವರೆಲ್ಲ, ಇವತ್ತು ಅವರಿಗೆ
ಒಂದು ಚೆನ್ನಾದ ಉತ್ತರವನ್ನು ರೈತರು ಕೊಟ್ಟಿದ್ದಾರೆ. ಆದರೆ ಇವರು ತುಂಬ ದಮನ ಮಾಡ್ತಾ ಇದ್ದಾರೆ. ನಾವು ಇತಿಹಾಸದಲ್ಲಿ ನೆನಪಾರಬಾರ್ದು, ಇಂದಿರಾ ಗಾಂಧಿಯವರು ರೈಲ್ವೆ ಸ್ಟ್ರೈಕ್ ಆದಾಗ ಯಾವ ರೀತಿ ಅವ್ರನ್ನ ಸಪ್ರೆಸ್ ಮಾಡಿದರು, ಯಾವ ರೀತಿ ಇದನ್ನು ಮಾಡಿದರು. ಅದಕ್ಕೆ ನಾವು ಈಗ ಸಾಕಷ್ಟು ಜಾಗೃತರಾಗಿ ಈಗ ಹೆಂಗೆ ಸುಪ್ರೀಂ ಕೋರ್ಟ್ದ ಕಣ್ಣನ್ನು ಕೂಡ ತೆಗೆಸಿದೆ. ಇದು ಇವ್ರು ಹೇಳ್ತಾರೆ, ರೈತರಿಗೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವ ಹಕ್ಕಿದೆ. ಜವಾಬ್ದಾರಿ ಸರ್ಕಾರ ಇವತ್ತು ಅಧಿಕಾರದೊಳಗಿದ್ದರೆ ಅವ್ರೇನು ಮಾಡಬೇಕಾಗಿತ್ತು, ಬನ್ನಿ ನಾವು ಮಾತಾಡೋಣ. ನೀವು ನಾವು ಒಂದು ಮುಕ್ತ ಮನಸ್ಸಿನಿಂದ ಮಾತಾಡುವಾಗ ಈ ಕಾಯ್ದೆಗಳು ಅಡ್ಡು ಬಂದಿವೆ, ಇವನ್ನ ನಾವು ಸಸ್ಪೆಂಡ್ ಮಾಡಿಡೋಣ, ನಿಮ್ಮ ಚರ್ಚೆಯ ನಂತರ ನಾವು ಅದನ್ನು ರದ್ದನ್ನು ಮಾಡೋಣ ಅಥವಾ ಮತ್ತೆ ಯಾವ ರೀತಿ ಮಾಡಬೇಕು ಅನ್ನೋದು ನಾವು ಮಾಡೋಣ ಅಂದಿದ್ದರೆ ಇದು ಜವಾಬ್ದಾರಿ ಆಗ್ತಿತ್ತು. ಯಾವ ರೀತಿ ವಿಶೇಷ ಯಾವುದು ಚರ್ಚೆ ಇರಲಾರದೆ ರಾಜ್ಯಸಭೆಯೊಳಗೆ ಈವನ್ ನೋಡಿರಿ, ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟು ಕೂಡ ನೀವು ಇದನ್ನು ಕೌಂಟ್ ಮಾಡಿರಿ, ಈ ಒಂದು ಮಸೂದೆ ಬಿಲ್ ಬಗ್ಗೆ ಎಷ್ಟು ಜನ ಫಾರ್ ಆಗಿ ವೋಟ್ ಮಾಡಿದರೂ ಅಗೇನಸ್ಟ್ ಆಗಿ ಮಾಡಿದ್ರೆ ಮಾಡಬೇಕು. ಅಪೋಸಿಷನ್ದವರು ಎಲ್ಲ ಮಾಡಿದರೂ ಕೂಡ ತುಂಬ ದುಟಾಣಗಿರಿಯಿಂದ, ಆ ಹರಿವಂಶ ಅನ್ನುವ ಡೆಪ್ಯೂಟಿ ಸ್ಪೀಕರ್ ಇದರ ಜೊತೆಗೆ ವಾಯ್ಸ್ ಓಟ್ದಿಂದ ಮಾಡ್ತಾರೆ. ಇದು ತುಂಬ ನನ್ನ ಏನಂತಾರೆ ಪ್ರಜಾಪ್ರಭುತ್ವ ವಿರೋಧಿ ಇದೆ, ಇದು ಒಂದು ನ್ಯಾಯದ ವಿರೋಧಿ ಇದೆ. ಈ ರೀತಿ ಸರ್ಕಾರ ಏನು ಮಾಡ್ತಾ ಇದೆ, ಇವ್ರದ್ದೊಂದು ಕ್ಲಿಯರ್ ಕಟ್ ಅಜೆಂಡಾ ಇದೆ. ಇವರು ಮಾಡಬಾರ್ದನ್ನು ಮಾಡಲಿಕ್ಕೆ ಹೊಂಟಿದ್ರು. ಇವತ್ತು ರೈತರು ಜಾಗೃತರಾಗಿ ಏನು ಬಂದಿದಾರಲ್ಲ, ಆ ಬೆದರಿದ ದನದ ಹಾಗೆ ಏನು ಮಾಡಬೇಕು ಅನ್ನೋದೇ ಅವ್ರಿಗೆ ತಿಳಿತಾ ಇಲ್ಲ. ಇಲ್ಲ ನೀವು ಆಗಲೇ ಏನು ಹೇಳಿದಿರಲ್ಲ, ಈ ರೈತರೊಳಗೆ ಎಲ್ಲರೂ ಶ್ರೀಮಂತರಿದ್ದಾರೆ ಇದಲ್ಲ, ಇದು ನನಗನ್ನಿಸೋ ಮಟ್ಟಿಗೆ ತಮ್ಮ ವೀಕ್ನೆಸ್ಸು, ತಮ್ಮ ಹಿಡನ್ ಅಜೆಂಡಾ, ತಾವು ಮಾಡಬಾರ್ದು ನಾನು ಏನು ಹೇಳಿದೆ ರಾಜ್ಯಸಭೆ, ಇವೆಲ್ಲವನ್ನು ಮುಚ್ಚಿ ಹಾಕಲಿಕ್ಕೆ ಅವ್ರು ಏನಾದರೂ ಹೇಳ್ತಾರೆ. ನನ್ನ ಅಭಿಪ್ರಾಯದೊಳಗೆ ಈಗ ತಕಾಯಿತು, ಅವ್ರು ರೈತರು ಹೌದು ಅಲ್ಲೋ. ಈಗ ಪಂಜಾಬ್ದಿಂದ ರೈತರು ಬಂದರೆ ರೈತರು ಹೌದು ಅಲ್ಲೋ. ಹೀಗಿರುವಾಗ ಈ ರೀತಿ ಮಾಡೋದು ನನಗನ್ಸೋ ಮಟ್ಟಿಗೆ ಸರಿಯಾಗೋದಿಲ್ಲ. ಇದಕ್ಕೇನಂದಂಗಂದರೆ ನಮ್ಮ ದಾದಾಬಾಯಿ ನವರೋಜಿಯವರು ಅಥವಾ ನಮ್ಮ ಗೋಪಾಲಕೃಷ್ಣ ಗೋಖಲೆಯವರು ಇವರೆಲ್ಲ ಏನು ಸ್ವತಂತ್ರ ಹೋರಾಟದೊಳಗೆ ಬಂದಿದ್ದರು, ಜಿನ್ನಾ ಇದ್ದರು ಮೊದಲು ಪಾಕಿಸ್ತಾನದ ಇದು ಹೋಗ್ಕಿಂತ ಮೊದಲು, ಆಮೇಲೆ ಜಯಪ್ರಕಾಶ್ ನಾರಾಯಣ ಅವರು ಎಂಥವರೆಲ್ಲ ಏನು ಬಂದಿದ್ರು ಅವಾಗೆ, ನನ್ನ ಅಭಿಪ್ರಾಯದೊಳಗೆ ಇವತ್ತು ದೇಶದ ಬಗ್ಗೆ ಚಿಂತನೆ ಮಾಡುವಂಥ ಜನ ಬರಬೇಕಾಗಿದೆ. ನಾವೆಲ್ಲರೂ ಕೂಡಿಕೊಂಡು ಒಂದು ಸಮಗ್ರ ಪರಿಕಲ್ಪನೆಯಿಂದ ಆಳವಾಗಿ ವಿಚಾರ ಮಾಡಿ ಈ ಸಮಸ್ಯೆಗಳಿಗೆ ಕೇವಲ ಈಗ ಸಾಲ ಮನ್ನಾ ಅಥವಾ ಏನದು MSP ಇದೇನಿದೆಲ್ಲ ಇವು ಬೇಕು. ಯಾಕೆಂದರೆ ಒಬ್ಬ ಆರೋಗ್ಯ ಇರಲಾರ್ದ ಮನುಷ್ಯಗೆ ಮೊದಲು ಔಷಧಿ ಕೊಟ್ಟು ಗುಣ ಆಗೋದು, ಆಮೇಲೆ ಮುಂದಿನ ವಿಚಾರ. ಆದರೆ ಈ ಅಗ್ರೇರಿಯನ್ ಕ್ರೈಸಿಸನ್ನು ನಾವು ತುಂಬ ಪ್ರಬಲವಾಗಿ ಶಾಶ್ವತವಾಗಿ ದೀರ್ಘದೃಷ್ಟಿಯಿಂದ ಮಾಡಬೇಕಾದರೆ ಮೊದಲನೇದ್ದು ಈ ಕೃಷಿ ಭೂಮಿಯನ್ನು ಕೃಷಿಯೇತರಕ್ಕೆ ಏನು ಕೊಡ್ತಾ ಇದೆ ಅದು ಬಂದಾಗಬೇಕು, ಸ್ಕೂಲು ಕಾಲೇಜಿಗೆ ಅದಾಗಲಿ. ಎರಡನೇದ್ದು ಲ್ಯಾಂಡ್ ಯೂಸ್ ಪಾಲಿಸಿ ದೇಶಕ್ಕೆ ಇವತ್ತಿಲ್ಲ, ಅದು ಇರಲೇಬೇಕು. ನಮ್ಮ ಆಹಾರ ಭದ್ರತೆ ಆಗಬೇಕಾದ್ರೆ ಅಂಥ ಒಂದು ಪಾಲಿಸಿ ತುಂಬ ಅವಶ್ಯಕತೆ ಇದೆ. ಮೂರನೇದ್ದು ಸುದೀರ್ಘ ಸ್ವಾತಂತ್ರ್ಯ ಹೋರಾಟದೊಳಗೆ ಉಳುವನೇ ಒಡೆ ಅಂತ ನಾವೇನು ಮಾಡಿದ್ದೆವು, ಇವತ್ತು ಅದರ ಬದಲಾಗಿ ಇವ್ರದ್ದು 2 ಎಕರೆ, ಅವ್ರದ್ದು 1 ಎಕರೆ, ಇವ್ರದ್ದು 1 ಎಕರೆ ತೆಗೆದುಕೊಂಡು ಉದ್ಯಮಿಗಳಿಗೆ ಕೊಡೋದೇನಿದೆಯಲ್ಲ, ಇವು ತದ್ವಿರುದ್ಧವಾಗಿದೆ. ಮತ್ತೊಮ್ಮೆ ಲ್ಯಾಂಡ್ ಟು ದ ಟಿಲ್ಲರ್ ಏನೆಲ್ಲ ನಮ್ಮ ನ್ಯಾಷನಲ್ ಅಜೆಂಡಾದೊಳಗೆ ಬರಬೇಕು. ಕೊನೆಯದು ಅತಿ ಮಹತ್ವದ್ದಂದರೆ ಇವತ್ತೇನು ಸುಮಾರು 600,000 ಕೋಟಿ ರೂಪಾಯಿ ಇಂಡಸ್ಟ್ರಿಯವರಿಗೆ ಪ್ರತಿ ವರ್ಷ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅದರೊಳಗೆ 1 ಲಕ್ಷ ಆದರೂ ಇವರಿಗೆ ಕೊಟ್ಟು ಈಗ ಬೀಜ ಇದೆ, ಗೊಬ್ಬರ ಇದೆ, ಕೀಟನಾಶಕ ಇದೆ, ಇವೆಲ್ಲವೂ ಕಾರ್ಪೊರೇಷನ್ ಕಂಟ್ರೋಲ್ ಒಳಗಿದೆ. ಅದು ಪಬ್ಲಿಕ್ ಸೆಕ್ಟರ್ ಇರ್ಬೋದು, ಪ್ರೈವೇಟ್ ಸೆಕ್ಟರ್ ಇರ್ಬೋದು. ಅದರ ಬದಲಾಗಿ ರೈತರ ಕೋಆಪರೇಟಿವ್ಸ್ಗೆ ಕೊಟ್ಟು ಬಿಟ್ಟರೆ, ಆ ಕೋಆಪರೇಟಿವ್ ಮೂಮೆಂಟನ್ನು ಸ್ಟ್ರೆಂಗ್ಥನ್ ಮಾಡಿದರೆ ಈ ರೈತರು ನಮ್ಮ ರಾಜಕೀಯ, ಆರ್ಥಿಕ, ಸಾಮಾಜಿಕ ಮುಖ್ಯವಾಹಿನಿಗೆ, ಮೇನ್ ಸ್ಟ್ರೀಮಿಗೆ ಬರ್ತಾರೆ. ಅದರಿಂದ ನಮ್ಮ ಸಂವಿಧಾನದ ಆಶಯಗಳಾದ ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ, ಭಾರತೃತ್ವ ಸಾಧಿಸಲು ಸಾಧ್ಯವಿದೆ. ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.